ಲಕ್ಷ್ಮಿ, ಏ ಲಕ್ಷ್ಮಿ, ಏನಿದೆಲ್ಲ ಪೂಜಾ ಸಂಭ್ರಮ ಅದ್ಭುತವಾಗಿದೆಯಲ್ಲ. ಹೌದು ಬನ್ನಿಸ್ವಾಮಿ, ಇಂದು ಮೂರುನಾಳ ಅಖಂಡೇಶ್ವರ ಗಂಗಾಧರ ಆ ಪೂಜೆಯನ್ನೇ ಮಾಡ್ತಾ ಇದ್ದೆ. ಮೊದಲು ನೀವು ಪ್ರಸಾದ ತೆಗೆದುಕೊಂಡು ದೇವರಿಗೆ ನಮಸ್ಕಾರ ಮಾಡಿ. ಲಕ್ಷ್ಮಿ, ಎಂತಹ ಅಚಲವಾದ ಭಕ್ತಿ ಇದೆ ಲಕ್ಷ್ಮಿ ನಿನ್ನದು. ನಿನ್ನ ಅಪೂರ್ವ ಭಕ್ತಿಯಿಂದಲೇ ಆ ಮಹಾಪುರುಷರ ಶಕ್ತಿಯೆಂದು ನಮ್ಮೆಲ್ಲರ ರಕ್ತದ ಕಣಕಣದಲ್ಲಿ ಆವರಿಸಿ ಮುಕ್ತಿ ಬೇಡುವ ಈ ಮುಕುಟಕ್ಕೆ ಕಟೀಲು ಪರಮೇಶ್ವರಿಯಾದ ಈ ನವಶಕ್ತಿ ಮಾತೆ ಪ್ರಸನ್ನಳಾಗಿ ನಮ್ಮ ವಶಕ್ಕೆ ಚಿನ್ನದ ಬೆಳೆ ಬೆಳೆಯಲು ಆ ಮಳೆರಾಯನನ್ನೇ ಭೂಮಿಗೆ ಕಳಿಸಿ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತ ಉಳಿಲಿ ನಿನ್ನ ಪೂಜಾ ಫಲದಿಂದ. ಎಂಥ ವಾಗ್ದಾನವಿದೆ ನಿಮ್ಮ ಆಶೀರ್ವಾದದಲ್ಲಿ. ನೋಡಿ, ಶಕ್ತಿಯಿಂದಲೇ ಮುಕ್ತಿ, ಮುಕ್ತಿಯಿಂದಲೇ ಶಕ್ತಿ ಅನ್ನೋದು ಮಾತ್ರ ಬರೀಬೇಡಿ. ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರೂ ಕೂಡ ಪಾಂಡವರ ಧರ್ಮ ಭಕ್ತಿಗೆ ಕೃಷ್ಣ ಅಕ್ಷಯ ಪಾತ್ರೆ ನೀಡಿ ಕಾಪಾಡಿದಂತೆ ಇಂದು ಈ ನಿನ್ನ ಪೂಜೆ ನನಗೆ ಪವಾಡವೇ ಸರಿ. ಅಂದ್ರೆ ಏನ್ರಿ? ನಿಮ್ಮ ಮಾತಿನ ಅರ್ಥವೇ ನನಗೆ ಆಗ್ತಾ ಇಲ್ಲ ಅಂತ ತಿಳಿಸಿ ಹೇಳಿ. ಲಕ್ಷ್ಮಿ, ಭೂತಾಯಿ ಅಗಾಧ ಶಕ್ತಿಯಿಂದ ಬೆಳೆದು ಬಂದ ಕಬ್ಬು ಸೂರ್ಯಪಾನ 3 ವರ್ಷ ಮಳೆ ಹೋಗಿ ಬರದ ಕರಾಳ ಛಾಯೆ ಆವರಿಸಿದರೂ ಕೂಡ ಈ ಸಲ ಸಂಪೂರ್ಣ ಬೆಳೆ ಬಂದು ನನ್ನನ್ನು ಕರ್ನಾಟಕದ ಇತಿಹಾಸದಲ್ಲಿ ಗುರುತಿಸಲು ಅದು ಈ ನಿನ್ನ ಪೂಜೆಯಿಂದ. ಅಂದ್ರೆ ಏನ್ರಿ? ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರ ನನಗೆ ಉತ್ತಮ ಪ್ರಗತಿಪರ ರೈತನೆಂಬ ಪ್ರಶಸ್ತಿ ನೀಡಿ ಗೌರವಿಸಿತು. ಅದು ನಿನ್ನ ಪೂಜೆಯಿಂದ. ಸಂತೋಷವಾಯಿತು ಸ್ವಾಮಿ, ಸಂತೋಷವಾಯಿತು. ರೈತನೇ ರಾಷ್ಟ್ರ ಸಂಪತ್ತೆಂದು ನಾಮಕೀತ ಹಾಕಿಕೊಂಡ ನಿಮ್ಮಂತ ಪತಿಯನ್ನು ಪಡೆದೆ ನಿಜವಾಗಲು ನಾನೇ ಭಾಗ್ಯವಂತಳು ಅಲ್ವೇ? ಲಕ್ಷ್ಮಿ, ಅದರಲ್ಲಿಯೂ ನಿನ್ನ ಪರಿಶ್ರಮವೇ ಲಕ್ಷ್ಮಿ. ಅರ್ಧಾಂಗಿ ಎಂಬ ಈಶ್ವರಿ ಶಕ್ತಿಯಿಂದ ಕೋಪ ತಾಪವನ್ನು ಅಳಿಸಿ ಕಾರೇಶು ಮಂತ್ರಿ ಕರುಣೇಶು ದಾಸೆ ರೂಪೇಶು ಲಕ್ಷ್ಮಿ ಭೋಜೇಶು ಮಾತಾ ಶೇನಾಶುರಂಬ ಕ್ಷಮಯ ದರಿದ್ರ ಎಂಬ 6 ಗುಣಗಳನ್ನು ಹೊಂದಿ ಶ್ರೀಮತಿಯಾಗಿ ನೀ ನನಗೆ ಸತಿಯಾಗಿ ಬಂದು ಸಂಸಾರವೆಂಬ ಈ ನನ್ನ ರಥಕ್ಕೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಪರಮಾತ್ಮನ ಸವಾರದಲ್ಲಿ ಸಾಗಿದಾಗಲೇ ನಮಗೆ ಸದ್ಗತಿ. ಲಕ್ಷ್ಮಿ, ನಾವೆಲ್ಲ ನಿಮಿತ್ತ ಮಾತ್ರ, ಅದನ್ನೆಲ್ಲ ನಡೆಸೋನು ಆ ಲೋಕೇಶ, ಅವನೇ ಶಂಕರಲಿಂಗೇಶ. ಸ್ವಾಮಿ, ಇಷ್ಟೇ ಏಕೆ ಲಕ್ಷ್ಮಿ, ಪತಿವ್ರತೆಯ ಪಟ್ಟ ಹೊತ್ತು ದಿಟ್ಟ ಹೆಣ್ಣಾಗಿ ಪತಿಯೇ ಪಾದಾಶಿವಸಕ್ತಳಾಗಿ ಪತಿಯೇ ಪರದೈವ, ಪತಿಯಿಂದಲೇ ಸರ್ವಸ್ವ, ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ದೇವರೇ ನನ್ನ ಗಂಡನೆಂದು ತಿಳಿದು ಮಹಾಸತಿ ಅನುಸೋಳಂತೆ ನನ್ನ ಕೀರ್ತಿಗೆ ಕಳಸವಾದ ನೀನು ಸಾಮಾನ್ಯಳೆ. ಹೋಗಿ ಅಪ್ಪ, ನಿಮ್ಮ ಮಾತಿನಲ್ಲಿ ತುಂಬಾ ಹೊಗಳಿಕೆ ಇದೆ. ನನಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ. ಇದು ಹೊಗಳಿಕೆಯ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಪ್ಪರಿಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ತಂಗಿಗೆ ನೀನೇ ಹೆತ್ತು ತಾಯಿಯಾಗಿ ತುತ್ತು ಮಾಡಿ ತಿನಿಸಿ ಉಣಿಸಿ ಉತ್ತಿ ಬಿತ್ತಲು ನನ್ನೊಂದಿಗೆ ಸಹಭಾಗಿಯಾಗಿ ಉತ್ತರ ಕರ್ನಾಟಕದಲ್ಲಿ ಉತ್ತಮ ರೈತನೆಂದು ಹೆಸರು ಕೊಡಿಸಿ ಈ ರಾಜ್ಯದ ರೈತ ಸಂಘದ ಅಧ್ಯಕ್ಷನನ್ನಾಗಿ ಮಾಡಿದ ನಿನ್ನ ಪ್ರಯತ್ನ ಶಕ್ತಿಯು ಅದರಲ್ಲಿದೆ ಲಕ್ಷ್ಮಿ, ಇದು ಸತ್ಯ. ಅಲ್ಪ ವಿದ್ಯಾವಂತಳಾಗಿ ಈ ಸಂಘಟನೆ ಮಾಡಿ ರೈತನೊಂದಿಗೆ ಸೇವೆ ಮಾಡಿದ ನನಗೆ ಇದು ಒಂದು ಪ್ರಯತ್ನವೇ. ಲಕ್ಷ್ಮಿ, ಇದೇ ಹೆಣ್ಣಿನ ಜೀವನ ಎಂಬುದೊಂದು ಕೊಂಡೆಂದು ತಿಳಿದುಕೊಂಡ ತಿಳಿಗೇಡಿ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ನಾಡಿನ ನಾಯಕವರೆಂಬಂತವರಿಗೆ ಅಂದಿನ ಸಭೆಯಲ್ಲಿ ನೀ ಸರಿಯಾದ ಉತ್ತರವನ್ನು ಕೊಟ್ಟೆ. ಹೆಣ್ಣನ್ನು ಚುಡಾಯಿಸಿ ಚೂಡಾಮಣಿ ರತ್ನವನ್ನೇ ತಂದು ಕೊಡುತ್ತೇನೆಂದು ಹೇಳಿ ಹೆಣ್ಣು ಕುಲ ಮಣ್ಣು ಮಾಡಲು ನಿಂತ ನರ ಹಂತಕರಿಗೆ ನೀ ಅಂದಿನ ಸಭೆಯಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟೆ. ಹೆಣ್ಣು ಸಂಸಾರದ ಕಣ್ಣು ಎಂದು ಚೆನ್ನಾಗಿ ಉತ್ತರ ನೀಡಿ ಹೆಣ್ಣಿನಿಂದಲೇ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತಿದೆ ಜಗತ್ತು ತಟ್ಟಲು ಎಂದು ಹೇಳಿ ಕಾಮುಕ ಗಂಡಸರಿಗೆ ಬುದ್ಧಿ ಹೇಳಿ ಹಗಲು ರಾತ್ರಿ ಭೂತಾಯಿ ಸೇವೆ ಮಾಡುತ್ತಾ
ಮಣ್ಣಿನ ಮಕ್ಕಳಾಗಿರಿ ಎಂದು ನೀ ಎದೆ ತಟ್ಟಿ ಹೇಳಿದ ನಿನ್ನ ಮಾತು ಸರ್ಕಾರಕ್ಕೆ ಮುಟ್ಟಿ ನನಗೆ ಈ ಪ್ರಶಸ್ತಿ ತಟ್ಟಿತು. ಆದರೆ ಆದರೆ ವಾಪಸ್ ಹೊಡೆದ ಮಾತು ನಿಮ್ಮ ಬಾಯಿಂದ ಏಕೆ ಬರ್ತಾ ಇದು ನನ್ನ ಮಾತ್ರ ಒಂದು ಗೊತ್ತಾಗ್ತಾ ಇಲ್ಲ ರೀ. ಲಕ್ಷ್ಮಿ, ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಗೆ ಆಗಿ ಕುರಿ ಸಾಕಾಣಿಕೆ ನೋಡಿಕೊಂಡು ಕುಸ್ತಿ ಆಡುತ್ತಾ ನನ್ನೊಂದಿಗೆ ಮಣ್ಣಲ್ಲಿ ಸಣ್ಣಾಗುತ್ತಿರುವ ನನ್ನ ತಮ್ಮ ವೀರಭದ್ರನನ್ನು ನಿನ್ನ ಹಿರಿಯ ಮಗನಂತೆ ಕಂಡು ಶಾಲೆ ಕಲಿತು ದೊಡ್ಡ DC ಸಾಹೇಬಳಾಗಿ ಬರ್ತೀನಿ ಅಂತ ಪಣ ತೊಟ್ಟ ನನ್ನ ತಂಗಿ ಭಾಗ್ಯಶ್ರೀಯನ್ನು ನಿನ್ನ ಕಿರಿಯ ಮಗಳಂತೆ ಇಲ್ಲಿವರೆಗೆ ಕಂಡ ನೀನು ಮುಂದೆಯೂ ಹಾಗೆ ಇರ್ತೀನಂತ ನನಗೆ ಮಾತು ಕೊಡು ಲಕ್ಷ್ಮಿ. ರೀ, ಇಲ್ಲಿವರೆಗೂ ನನ್ನನ್ನು ಹೊಗಳಿ ಒಣ್ಣ ಸೋಲಿಗೆ ಏರಿಸ್ತಾ ಇದ್ದೀರಾ. ಆದ್ರೆ ಆ ಸೂರ್ಯ ಚಂದ್ರ ರಾಣಿ ಮಾಡಿ ಹೇಳ್ತಾ ಇದ್ದೀರಿ. ಇನ್ನು ಮುಂದೆ ಅವರು ನನ್ನ ಮೈದುನರಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ತಿಳ್ಕೊಂಡು ನಾನು ಅವ್ರ ಜೊತೆಲಿ ಇರ್ತೀನಿ. ಇದು ಸತ್ಯ ಅಂತ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೇನೆ. ಸಂತೋಷ ಲಕ್ಷ್ಮಿ, ಸಂತೋಷ. ನಿನ್ನ ಪ್ರೀತಿ ಇದೇ ತರ ಇರಲಿ. ಮಹಾಲಕ್ಷ್ಮಿ, ಈ ಸಂಭ್ರಮದ ಸಡಗರದಲ್ಲಿ ಆನಂದದ ಹಡಗು ಹತ್ತಿ ನೀ ಮೆನುಗು ತಾರೆಯಾಗಿ ತಳುಕು ಬಳಕಿನಿಂದ ಈ ಸಜ್ಜನ ರೈತನ ಕೈ ಹಿಡಿದು ಆನಂದಿಸುವ. ದೊರೆಗಳ ಮಾತು ಎಂದಾದರೂ ಮೀರದುಂಟೆ? ಆರತಿಯೇ ಬರುವುದಂತೆ ಆಮದನ ತುಳಗುತ್ತಿರುವಂತೆ ಕಣ್ಣುಗಳೆಲ್ಲ ಕಣ್ಣುಗಳೆಲ್ಲ ಹೂವಾಲವಾಯಿತು ಎನಿಸುತ್ತಿರಿ. ಆರತಿಯೇ ಬರುವುದಂತೆ ಆಮದನ ನಗುತ್ತಿರುವಂತೆ ಕಣ್ಣುಗಳೆಲ್ಲ ಕಣ್ಣುಗಳೆಲ್ಲ ಹೂವಾಲವಾಯಿತು ಎನಿಸುತ್ತಿರಿ. ಆರತಿಯೇ ಬರುವುದಂತೆ ಆಮದನ ನಗುತ್ತಿರುವಂತೆ. ಮಾಮರ ತೂಗುತ್ತೋ ಚಾಮರ ಬೀಳುತ್ತೋ ಪರಿಮಳ ಎಲ್ಲರೂ ಚೆಲ್ಲುತ್ತಿರೋ ಗಗನದ ಅಂಚಲಿ ರಂಗನು ಚೆಲ್ಲುತ್ತೋ ಸುಂದೆಯು ನಾಟ್ಯವ ಆಡುತ್ತಿರೇ ಹೃದಯದ ಕಾಲ ತೊಟ್ಟು ನೋಡಿ ಎಂದು ಹಾಡಿ ಹೋಗುಲೆಯೋ ನಲುಯುತ್ತಿರಿ. ಆರತಿಯೇ ಬರುವುದಂತೆ ಆಮದನ ನಗುತ್ತಿರುವಂತೆ ಕಣ್ಣುಗಳೆಲ್ಲ ಬರುವುದು ಹೂವಾರವಾಯಿತು ಎನಿಸುತ್ತಿರಿ. ಆರತಿಯೇ ಬರುವುದಂತೆ ಆಮದನ ನಗುತ್ತಿರುವಂತೆ. ಪಾಜದ ಸ್ನೇಹಕ್ಕೆ ಒಲವಿನ ಕಾಣಿಕೆ ರಾಘವ ಮಾಡ ಹಾಡುತ್ತಿರೇ. ಸರಸದ ಸ್ನೇಹಕ್ಕೆ ಒಲವಿನ ಕಾಣಿಕೆ ನೀಡಲು ಅದರನು ಅರಳುತ್ತಿರೇ. ಎಂದಿಗೂ ಹೀಗೆ ಬಾಳುವಾಸೆ ತುಂಬಿ ಬಂತು ಪ್ರೇಮಿಗಳೇ ನಲಿಯುತ್ತಿರಿ. ಆರತಿಯೇ ಬರುವುದಂತೆ ಆಮದನ ನಗುತ್ತಿರುವಂತೆ ಕಣ್ಣುಗಳೆಲ್ಲ ಕಣ್ಣುಗಳೆಲ್ಲ ಹೂವಾಲವಾಯಿತು ಎನಿಸುತ್ತಿರಿ. ಹೂವಾಲವಾಯಿತು ಎನಿಸುತ್ತಿರಿ.
ಬಾತಮ್ಮ, ಕಾಲೇಜಿನಿಂದ ತಂಗಿಯನ್ನು ಕರೆದುಕೊಂಡು ಈಗ ಬಂದೇನಪ್ಪ ಸಹೋದರ. ಹೌದಣ್ಣ, ಬೆಳಗಿನ ಜಾವ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿ ತಂಗಿಯನ್ನು ಕಾಲೇಜಿನಿಂದ ಕರೆದುಕೊಂಡು ಬರುವಷ್ಟರಲ್ಲಿ ಎಷ್ಟು ಹೊತ್ತು ಆಯ್ತಣ್ಣ. ಏನಮ್ಮ ಭಾಗ್ಯ, ನಿನ್ನೆ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಈಗ ತಾನೇ ಬಂದೇನಮ್ಮ? ಅದಕ್ಕೆ ಕ್ಲಾಸಿಗೆ ಫಸ್ಟ್ ಬರೋದಲ್ಲಿ ಸಂದೇಹವಿಲ್ಲ ಅದಕ್ಕೆ. ತಮ್ಮ, ತಂಗಿ, ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸುಖದ ಸಂತೋಷವೇ ನಮ್ಮ ಸಂತೋಷ. ದೇವರು ನಮ್ಮನ್ನು ಹೀಗೆ ಇಟ್ಟಿರಲಿ. ಹೌದಣ್ಣ, ಧರ್ಮರಾಜನಂತಿರುವ ನಿಮ್ಮ ಧರ್ಮ ನೀತಿಯಲ್ಲಿ, ರಾಮ ಸೀತೆಯಂತಿರುವ ನಿಮ್ಮ ಪಾದದಲ್ಲಿ ರಾಮ ಸೇವಕ ಹನುಮನಂತೆ ಹಣೆ ಇಟ್ಟು ಲಕ್ಷ್ಮಣನಿಂದ ಬೆಂಬಲವಿಟ್ಟು ಈ ಮಣ್ಣಿನ ಋಣ ತೀರಿಸ್ತೀನಣ್ಣ. ನೋಡಪ್ಪ, ನಿಮ್ಮ ಆಸೆ ಅಂತೆ ನಿಮ್ಮ ಅಣ್ಣಂದರಿಗೆ ಇದ್ದು ರೈತರೇ ರಾಷ್ಟ್ರ ಸಂಪತ್ತು ಅಂತ ಪ್ರಶಸ್ತಿ ಬಂದಿದೆ. ನಿನಗೇನಾದ್ರೂ ಗೊತ್ತಿದೆಯೇನಪ್ಪ? ಹೌದು ಅತ್ತಿಗೆ, ಆ ಸಂತಸದ ಸುದ್ದಿ ಕೇಳಿ ಅತಿ ರಭಸದಿಂದ ಬಂದೆ. ದಾರಿಯುದ್ದಕ್ಕೂ ಅಣ್ಣನ ಜಯಘೋಷದ ಸುದ್ದಿ ಕೇಳಿ ಆ ಚಕ್ರವರ್ತಿ ತನ್ನ ಕರ್ಕಶವಾದ ಧ್ವನಿಯಲ್ಲಿ ಅನಗಿಸುವುದನ್ನು ಕೇಳಿ ಈ ನಿಮ್ಮ ಸಂತೋಷಕ್ಕೆ ಅತಿ ರಭಸದಿಂದ ಬಂದೆ ಅತ್ತಿಗೆ. ಹೌದು ತಮ್ಮ, ಈ ಪ್ರಶಸ್ತಿಗೆ ನನ್ನೊಂದಿಗೆ ಪೈಪೋಟಿ ಮಾಡಿದ ಚಕ್ರವರ್ತಿ ನಮಗೆ ಸೇಡಿನ ಬಿರುಗಾಳಿ ಬೀಸಿದರೂ ಬೀಸಬಹುದು. ಹೌದಪ್ಪ, ಅವರು ಶ್ರೀಮಂತರು ಅಂದ ಮೇಲೆ ನಮಗೆ ಇಂಥ ಪ್ರಶಸ್ತಿ ಬಂದಿದೆ ಅಂದಾಗ ಅವ್ರಿಗೆ ನಮ್ಮ ಮೇಲೆ ಒಂದು ಕೆಂಗಣ್ಣಿ ಇದ್ದೇ ಇರ್ತಿ. ಅವರಿಂದ ನಾವು ಹುಷಾರಾಗಿರೋದೇ ಒಳ್ಳೇದಪ್ಪ. ಅದಕ್ಕಾಗಿ ನನ್ನದೊಂದು ಮಾತು ಕೇಳು ಸಹೋದರ. ಒಂದೇ ಕಣ್ಣ 1000 ಮಾತನ್ನಾದರೂ ಹೇಳಿ ಮಾಡಿ ತೋರಿಸುವೆ. ಹೆತ್ತವರ ಹೆಸರು ಜೀವಂತವಾಗಿ ಉಸಿರಾಡಬೇಕಾದರೆ ನೀವು ಹೇಳಿದ ಮಾತನ್ನು ಮನದಲ್ಲಿ ಇಟ್ಟುಕೊಂಡು ತಲೆಯಲ್ಲಿ ಹೊತ್ತು ಮಾಡುವೆ ಅಣ್ಣ. ಅದಾವ ಮಾತು ಹೇಳಿ. ತಮ್ಮ ಭದ್ರ, ಧರ್ಮೋ ರಕ್ಷತಿ ರಕ್ಷಿತಾಹ ಎಂಬಂತೆ ಧರ್ಮವನ್ನು ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಕಾಪಾಡಿಕೊಂಡು ಬಂದ ಈ ಜಮೀನ್ದಾರನ ಮನೆಯ ಕೀರ್ತಿ ಉಳಿಯಬೇಕಾದರೆ ನೀ ನಿತ್ಯ ಸತ್ಯಕ್ಕೆ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರೆಂದು ಕೂಗಿ ಬಸವಳಿದು ಬದುಕುವ ಬಡವರನ್ನು ಎತ್ತಿ ಹಿಡಿದು ನಿತ್ಯ ಕಾಮಿನಿ ಕಾಂಚಾಣದ ಲಂಚ ಕರ್ಮೆಗಳನ್ನು ಸತಿ ಬಡಿದು ಶೂರನಾಗಿ ದರಿದ್ರ ರೌಡಿಗಳಿಗೆ ನೀ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮುಕರೇನೆ ಶಿವನ ಉರಿಗಣ್ಣಾಗಿ ಹಗಲಿರುಳಿ ಭೂತಾಯಿ ಸೇವೆ ಮಾಡುತ್ತಾ ಈ ನಾಡಿಗಾಗಿ ಶೆಡ್ಡು ಹೊಡೆದು ಭೂತಾಯಿಯ ಮಗನಾಗಿ ಬಾಳಬೇಕಪ್ಪ, ಭೂತಾಯಿಯ ಮಗನಾಗಿ ಬಾಳಬೇಕು. ಹೌದಪ್ಪ, ಇದಾವ ದೊಡ್ಡ ಮಾತು ಹೇಳ್ತೀಯಣ್ಣ ಈ ನಿನ್ನ ತಮ್ಮನಿಗೆ. ನೀನು ಈಗಲೇ ಬೇಕಂದರೆ ಹೇಳು, ಹುಲಿ ಹಾಲನ್ನೇ ತಂದು ಕೊಡುವೆ. ನೀನಾಡಿದ ಈ ನುಡಿಯನ್ನು ನುಡಿಸುವುದಕ್ಕೆ ಈ ಭೂಮಂಡಲ ವಿರಿಯಲಿ ಆ ಸೂರ್ಯ ಚಂದ್ರರೇ ಕತ್ತಲೆ ಕವಿದು ಅಡ್ಡ ಬರಲಿ. ಆ ಕವಿದ ಕತ್ತಲೆಯ ಪೊರೆ ಹರಿದು ಈ ಹರನ ಸಾಕ್ಷಿಯಾಗಿಯೂ ಈ ನಿಮ್ಮ ಮಾತನ್ನು ನಡೆಸಿಕೊಡದಿದ್ದರೆ ನಾ ನಿಮ್ಮ ತಮ್ಮ ವೀರಭದ್ರನೇ ಅಲ್ಲ. ತಮ್ಮ ಭದ್ರ, ಕೇಳಣ್ಣ ನನ್ನ ಮಾತುಗಳನ್ನ. ನಿತ್ಯ ಸತ್ಯದ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ಆ ನರಹಂತಕರಿಗೆ ನರನಾಗರನಾಗಿ ಹೆಣ್ಣೆ ಜಗದ ಕಣ್ಣೆಂಬುದನ್ನು ಮರೆತು ಅನೇಕ ಮಾತೆಯರ ಕುಂಕುಮ ಭಾಗ್ಯಕ್ಕೆ ಭಂಗ ತಂದ ಬೇವರ್ಷಿ ಮಕ್ಕಳಿಗೆ ವೀರಭದ್ರನಾಗಿ ಧರ್ಮದ ದಾರಿ ತಪ್ಪಿಸಿ ಕರ್ಮದ ಹೆಗಲೇರಿ ಗೋಕಾಕಿಸಿ ನಗುತ್ತಿರುವ ಆ ಚಕ್ರವರ್ತಿ ಚಂದ್ರಕಾಂತನಂತವರಿಗೆ ಕೆರಳಿದ ಸರ್ಪವಾಗಿ ಬಡವರ ಬಿಸಿ ರಕ್ತದೊಂದಿಗೆ ತನ್ನ ಘಟವನ್ನೇ ಗಟ್ಟಿಯಾಗಿಸಿಕೊಂಡು ಈ ಭೂಮಂಡಲ ಬಿರಿಯಲಿ ಸೂರ್ಯ ಚಂದ್ರರೇ ಬರಲಿ ಅಡ್ಡ. ಈ ನಿಮ್ಮ ಮಾತನ್ನು ನಡೆಸಿಕೊಡದಿದ್ದರೆ ಈ ಹಠವಾದಿ ಭದ್ರನೇ ಅಲ್ಲ. ಶಾಬಾಷ್ ತಮ್ಮ, ಶಾಬಾಷ್. ನಿನ್ನಂತಹ ವೀರ ಪುರುಷ ನನ್ನ ತಮ್ಮ, ನನ್ನ ತಮ್ಮನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಪ್ಪ, ಸಾರ್ಥಕ. ಇನ್ನು ಮುಂದೆ ನೀ ನನ್ನ ಮಗನಲ್ಲ,
ನನ್ನ ಹಿರಿ ಮಗ ಅಂತ ನಾ ತಿಳ್ಕೊಂಡಿದ್ದೆ. ಅನ್ನದ್ರ ನಿಮ್ಮಂತ ಅಣ್ಣಂದರಿಗೆ ನಾನು ತಂಗಿಯಾಗಿ ಜನ್ಮ ತಾಳಿ ಬರಬೇಕು ಅಂದ್ರೆ ನಾನು ಯಾವ ಜನ್ಮದ ಪುಣ್ಯ ಮಾಡ್ತೀನೋ ನಾಕಾನೆ ಅಣ್ಣ. ಹೌದಮ್ಮ ತಂಗಿ, ನಿನ್ನನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ವರವನ್ನು ನೋಡಿ ನಿನಗೆ ಮದುವೆ ಮಾಡಿ ಕೊಡಬೇಕೆಂಬ ಆಸೆ ಅಮ್ಮ ನಮಗೆ. ಭಾಗ್ಯ ಹೆದರ್ಬೇಡಮ್ಮ, ನಿಮ್ದು ಇಬ್ಬರದು ಒಂದೇ ದಿನ ಮದುವೆ ಮಾಡಿ ಇಲ್ಲೇ ಶಂಕರ್ಲಿಂಗ ಗುಡಿ ಮುಂದ ಈ ಜಮೀನ್ದಾರ ಎಷ್ಟು ಸಾಧ್ಯತೆ ಅಷ್ಟು ಭವ್ಯವಾದಂತಹ ಪೆಂಡಲ್ ಹಾಕಿ ನನ್ನ ತಮ್ಮ ತಂಗಿಯನ್ನ ಮದುವೆ ಮಾಡಿ ಅದ್ಧೂರಿಯಾಗಿ ಕಳಿಸಿಕೊಡ್ತೀನಿ. ಬನ್ನಿ, ಈ ಹರ್ಷದ ಹೊರಲಿನಲ್ಲಿ ನೀವೆಲ್ಲ ನನ್ನೊಂದಿಗೆ ಹೆಜ್ಜೆ ಹಾಕುತ್ತಾ ಆಡುತ್ತಾ ಬನ್ನಿ. ಮನೆಯಲ್ಲಿ ನಿನಗೂ ನಿನಗೂ ಚೈತ್ರವೇ ಸಾಧವೇ ಹೆಜ್ಜೆಗಿನ ಸವಿಗೋದು ಹೃದಯ ಬರವನ ಹಿರಿಯಜಮನ ಮನೆಯಲ್ಲಿ ನಿನಗೂ ನಿನಗೂ ಚೈತ್ರವೇ ಗರ್ಭಲ ಸಾಧವೇ ಮನೆಯಲ್ಲಿ ನಿನಗೂ ನಿನಗೂ ಚೈತ್ರವೇ ಗರ್ಭಲ ಸಾಧವೇ ಹೆಜ್ಜೆಗಿನ ಸವಿಗೋದು ಪ್ರೀತಿಯ ಬರವನ ಹಿರಿಯಜಮನ ಸಂಜೀವನ ಅಲ್ಲಲ ಆಶಯ ಶುಭಾಶಯ ಮನೆಯಲ್ಲಿ ಗರುಗಲ ಸಾಧವೇ ಮನೆಯಲ್ಲಿ ಗರುಗಲ ಸಾಧವೇ ಸಂಜೀವನ ಶುಭಾಶಯ ಅಲ್ಲನಾಶಯ ಮನೆಯಲ್ಲಿ ತಿರುಗೋದು ಚೈತ್ರವೇ ಗರುಗಲ ಸಾಧವೇ ಹೆಜ್ಜೆಗಿನ ಸವಿಗೋದು ಪ್ರೀತಿಯ ಪರಮಾನ ಪ್ರೀತಿಯ ಯಜಮಾನ ಲಾ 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 ಎಲ್ಲರೂ ಪ್ರಸಾದಕ್ಕೆ ಬರ್ತೀರಾ? ಬನ್ನಿ.
ನಡೀರಿ ಹೋಗೋಣ.